ಹಾಯ್ ಹಾಯ್. ನಿಮ್ದೇ ಕಣ ತೆಗಿತಾ ಇರೋದು. ಜೋಗಿಮಟ್ಟಿ. ಜೋಗಿಮಟ್ಟಕ್ಕೆ ನಾವು ಬಂದಿದ್ದೀವಿ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಜೋಗಿಮಟ್ಟಕ್ಕೆ ಕರ್ಕೊಂಬಂದಿದ್ವಿ. ಜೋಗಿಮಟ್ಟ ಇದು ಚಿತ್ರದುರ್ಗ ಒಂದು ಸಿಟಿಗೆ ಹೊಂದ್ಕೊಂಡಿರೋ ಅಂಥ ಒಂದು ಸ್ಥಳ. ಇದು ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಆವೃತ್ತಾಗಿರ್ತಕ್ಕಂಥ ಸುಂದರವಾದ ಸ್ಥಳ. ಜೊತೆಗೆ ನೀವು ಆ ಫಾಗ್ ಹೋಗ್ತಾ ಇರೋದನ್ನ ಕಾಣಿಸ್ಬೋದು. ಇನ್ನೂ ಬೇಗ ಬಂದರೆ ಒಂದು 6:30-7 ಗಂಟೆಗೆ ಬಂದರೆ ಒಂದು ಉತ್ತಮವಾದ ಸ್ಥಳ. ಇದು ಕರ್ನಾಟಕದ ಮಡಿಕೇರಿ ಅಂತ ಕರೀತಾರೆ. ಈ ಕರ್ನಾಟಕದ ಮಡಿಕೇರಿಗೆ ತುಂಬ ಜನ ಪ್ರತಿದಿನ ಭೇಟಿಯನ್ನು ಕೊಡ್ತಾರೆ. ಹಾಗಾಗಿ ಜೋಗಿಮಟ್ಟಿ ಅಂತ ಚಿತ್ರದುರ್ಗದಲ್ಲಿ ಹೆಸರುವಾಸಿ. ಸದಾಕಾಲ ಬೇಸಿಗೆಯಲ್ಲೂ ಸಹ ತಂಪಾಗಿರ್ತಕ್ಕಂಥ ಈ ಒಂದು ಸ್ಥಳ. ರಾಜರು ಹಿಂದೆ ಈ ಒಂದು ಸ್ಥಳಕ್ಕೆ ಬಂದು ಸಮ್ಮರ್ ಸೀಸನಲ್ಲಿ ಸಮಯವನ್ನು ಕಳೀತಾ ಇದ್ರು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ವಾಚ್ ಟವರ್ ಸಹ ಇದೆ ಇಲ್ಲಿ. ಈ ವಾಚ್ ಟವರಿಂದಲೂ ಸಹ ಸುತ್ತಮುತ್ತ ಒಂದು ಸೌಂದರ್ಯವನ್ನು ಸವಿಯೋದಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಜೊತೆಗೆ ಬ್ರಿಟಿಷರ್ಸು ಅವಾಗ ಆಳ್ವಿಕೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸ್ಥಳವನ್ನು ಗೆಸ್ಟ್ ಹೌಸ್ ಆಗಿ ಪರಿವರ್ತನೆ ಮಾಡ್ಕೊಂಡಿದ್ರು. ಬೇಸಿಗೆಯಲ್ಲಿ ಬಂದು ಇಲ್ಲಿ ಒಂದು ತಂಪಾದ ಒಂದು ಸೌಂದರ್ಯವನ್ನು ಸವಿದು ಹೋಗ್ತಾ ಇದ್ರು. ಹಾಗಾಗಿ ನೋಡಿ, ನಿಮಗೂ ಈ ಒಂದು ಅವಕಾಶ. ಸುತ್ತ ನೋಡಿದ್ರಲ್ಲೂ ಫಾಗ್ ಇಂದ ಕವರ್ ಆಗಿದೆ. ಎತ್ತ ನೋಡಿದ್ರಲ್ಲೂ ಫಾಗ್ ಮಡಿಕೇರಿಗಿಂತ ಕಮ್ಮಿ ಇಲ್ಲ ಇದು. 100% ಸರ್, ಮಡಿಕೇರಿಗಿಂತ ಕಡಿಮೆ ಇಲ್ಲ. ಎಸ್, ಅದಕ್ಕೆ ಇದನ್ನು ಜೋಗಿಮಟ್ಟಿ ಅಂತ. ನೀವು ಬೇಸಿಗೆಯಲ್ಲಿ ಬಂದರೂ ಸಹ ಇದೇ ಕೂಲ್. ನೀವು ಟೆಂಪರಲ್ಲಿ ಬರಕ್ಕೆ ಸ್ವಲ್ಪ ಹತ್ತಿರಿ, ಬಟ್ ಇಂಥ ಪ್ಲೇಸ್ ಮಿಸ್ ಆಗ್ತದೆ. ನೋಡಿ, ಜೋಗಿಮಟ್ಟಿ ಅಂತ ಅಂದ್ಬಿಟ್ಟು ಇದು ಪ್ಲೇಸು. ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಹಾಗಾಗಿ ನೋಡಿ, ಹಿಂದ್ಗಡೆ ನಮಗೆ ಫಾಗ್ ಕವರ್ ಆಗಿದೆ. ನಾವು ಅದರ ಮೇಲೆ ಇದೆ, ಮೇಲ್ಗಡೆ ಬಿಸಿಲು, ಕೆಳಗಡೆ ಫಾಗ್ ಇದೆ. ಈ ಥರ ಒಂದು ಎಕ್ಸ್ಪೀರಿಯನ್ಸ್ನ ನಾವು ಜೋಗಿಮಟ್ಟಿಯಲ್ಲಿ ಪಡೆಯಬಹುದು. ವಾಚ್ ಟವರಿನ ಮೇಲೆ ನಿಂತು ವಿಡಿಯೋ ಮಾಡ್ತಿರತಕ್ಕಂಥದ್ದು ಜೋಗಿಮಟ್ಟಿ ವಿಡಿಯೋ. ಜೋರಾಗಿ ಗಾಳಿ ಬಿಸಿ, ತಮ್ಮದೇ ಗಾಳಿ. ಹಾಗೆ ಹಾಗೆ ಕೆಳಗಿಂದ ಎಲ್ಲ ವಿದ್ಯಾರ್ಥಿಗಳು ಹಾಯ್ ಬಾಯ್. ವಾವ್, ಸೂಪರ್, ಆಸಮ್. ಸರಿ ಸರ್, ಹೋಗೋಣ. ಅವ್ರು ಬೈತಾರೆ. ನೋಡಿ, ಜೋಗಿಮಟ್ಟಿ ಫಾಗ್ ಕೆಳಗಡೆ ಹೋಗ್ತಾ ಇದೆ. ಸುಂದರ ತಂಪನೆಯ ಫಾಗ್ ಹೋಗ್ತಾ ಇದೆ ಕೆಳಗಡೆ. ಜೊತೆಗೆ ಎತ್ತ ನೋಡಿರೋ ಹಸಿರಿನಿಂದ ಕೂಡಿರ್ತಕ್ಕಂಥ ತುಂಬ ವಿದ್ಯಾರ್ಥಿಗಳು, ಇಲ್ಲಿನ ಲೋಕಲ್ ಜನಗಳು, ಹಾಗೆ ಕರ್ನಾಟಕದಿಂದ ಅಲ್ಲ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರಾಜ್ಯದ ಜನಗಳು ಇಲ್ಲಿಗೆ ಭೇಟಿ ಕೊಡ್ತಾರೆ. ತುಮಕೂರಿನ ಮಡಿಕೇರಿ, ಕರ್ನಾಟಕದ ಮಡಿಕೇರಿ ಅಂತ ಕರೆಯುವುದು. ಸದಾಕಾಲ ಈ ಯಾವಾಗ್ಲೂ ತಂಪಾಗಿರ್ತಕ್ಕಂಥ ಒಂದು ಸ್ಥಳ. ನೋಡಿ, ಫಾಗ್ ಇನ್ನೂ ಜಾಸ್ತಿ ಆಯಿತು. ಸೂಪರ್, ಆಸಮ್, ವಾವ್, ಆಸಮ್. Hi, nice Jogimatti. Super.
ಸಖತ್ತಾಗಿತ್ತು. ಜೋಗಿಮಟ್ಟಿ ಫಾಲ್ಸ್ is very beautiful. It's a super place. Actually, I really enjoy it.